ವೆಲ್ಕಮ್ ಟು ಸುಮಧುರ ಕಿಚನ್. ಈ ದಿನ ನಾನು ಟೊಮೆಟೊ ಗೊಜ್ಜು ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳು ಒಂದು 5-6 ಟೊಮೆಟೊ, ಮೀಡಿಯಂ ಟೊಮೆಟೊ ತಗೊಂಡಿದ್ದೀನಿ, ಮತ್ತೆ ಸಣ್ಣದಾಗಿ ಹಚ್ಕೊಂಡಿದ್ದೀನಿ, ಮತ್ತೆ ಈರುಳ್ಳಿ 2 ತಗೊಂಡಿದ್ದೀನಿ ಮೀಡಿಯಂ ಸೈಜು, ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ನಿಮ್ಗೆ ನಿಮ್ಮ ಮನೇಲಿ ಯಾವ ರೀತಿ ಹಚ್ಕೋತಿರೋ ಆ ಥರ ಹಚ್ಕೊಳ್ಳಿ. ಉದ್ದುದನ್ನು ಹಚ್ಕೋಬೋದು, ಟೊಮೆಟೊನು ಅಷ್ಟೇ ಈರುಳ್ಳಿನೂ ಅಷ್ಟೇ ಉದ್ದುದ್ವಾಗಿ ಹಚ್ಕೋಬೋದು. ಮತ್ತೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನ ಬೇಳೆ, ಮತ್ತೆ ಕೊಬ್ಬರಿ ತಗೊಂಡಿದ್ದೀನಿ. ಇದನ್ನ ತುರಿದ್ಬಿಟ್ಟು ಹಾಕ್ಬೇಕು ಲಾಸ್ಟಲ್ಲಿ. ಮತ್ತೆ 1 ಸ್ಪೂನ್ ಸಾಸಿವೆ, 1/4 ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ ಸ್ವಲ್ಪ, ಮತ್ತೆ ಕರಿಬೇವು 1-12 ಕರಿಬೇವು ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಚ್ಚಿಟ್ಟಿರೋದು, ಜೀರಿಗೆ 1/2 ಸ್ಪೂನು, ಸಕ್ಕರೆ 1/2 ಸ್ಪೂನ್ ಅಷ್ಟಿದೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತೆ ರೆಡ್ ಚಿಲ್ಲಿ ಪೌಡರು ಅಂದರೆ ಅಚ್ಚಕಾರದ ಪುಡಿ 1/2 ಸ್ಪೂನು, ಧನಿಯಾ ಪುಡಿ 1/2 ಸ್ಪೂನು, ಮತ್ತೆ ಸಾಂಬಾರ್ ಪೌಡರ್, ಇದು ಮನೇಲಿ ಮಾಡಿರೋ ಅಂತ ಸಾಂಬಾರ್ ಪೌಡರ್, 1/4 ಸ್ಪೂನ್ ತಗೊಂಡಿದ್ದೀನಿ ನಾನಿದು. ಮತ್ತೆ ಎಣ್ಣೆ ಒಗ್ಗರಣೆಗೆ. ಈಗ ಮಾಡೋ ವಿಧಾನ ಹೇಗೆ ಅಂತ ನೋಡೋಣ ಬನ್ನಿ. ಮೊದಲು ಸ್ಟೌವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಅದಕ್ಕೆ 1-3 ಟೇಬಲ್ ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಬಿಸಿ ಆಗಬೇಕು, ಮೀಡಿಯಂ ಫ್ಲೇಮಲ್ಲೇ ಒಗ್ಗರಣೆ ಮಾಡಬೇಕು. ಸ್ವಲ್ಪ ಬಿಸಿಯಾಗಿದೆ, ಈಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಫಸ್ಟು, ಮತ್ತೆ ಜೀರಿಗೆ, ಮತ್ತೆ ಕಡಲೆಬೇಳೆ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಮತ್ತೆ ಉದ್ದಿನ ಬೇಳೆ ಹಾಕ್ಕೊಳ್ಳಿ, ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು ನೋಡಿ. ಇಷ್ಟು ಹದ ಬಂದರೆ ಸಾಕು, ಇಷ್ಟು ಬೆಂದರೆ ನಂತರ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಿಮಗೆ ಇನ್ನೂ ಇಷ್ಟ ಆಗೋದಾದರೆ ಇನ್ನೂ ಸ್ವಲ್ಪ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಇದಕ್ಕೆ ಚೆನ್ನಾಗಿ ರುಚಿ ಕೊಡುತ್ತೆ. ನಾನು ಬರೀ 4 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮೀಡಿಯಂ ಸೈಜು. ಈಗ ಈರುಳ್ಳಿ ಹಾಕ್ಕೊಳ್ಳೋಣ, ಮತ್ತೆ ಕರಿಬೇವು ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ಈ ಟೊಮೆಟೊ ಗೊಜ್ಜು ತುಂಬಾನೇ ರುಚಿಯಾಗಿರುತ್ತೆ, ಇದನ್ನ ಅನ್ನದ ಜೊತೆ ತಿನ್ಬೋದು, ಮುದ್ದೆ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು. ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ರುಚಿ ಬರುತ್ತೆ ನೋಡಿ. ಈಗ ಇದು ಫ್ರೈ ಆಗಿದೆ, ನಾನು ಮಧ್ಯದಲ್ಲಿ 2-3 ನಿಮಿಷ ಇದನ್ನ ಫ್ರೈ ಮಾಡಿದ್ದೀನಿ. ನಂತರ ಇದಕ್ಕೆ ಹಚ್ಚಿರುವಂತ ಟೊಮೆಟೊ ಹಾಕೋಣ. ಟೊಮೆಟೊ ಸ್ವಲ್ಪ ಫ್ರೈ ಮಾಡಿ ಇದಕ್ಕೆ ಸ್ವಲ್ಪ ಮೆತ್ತಗಾಗೋದಕ್ಕೆ 1/4 ಸ್ಪೂನ್ ಅಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಯಾವುದೇ ರೆಸಿಪಿ ಮಾಡಿದ್ರು ಟೊಮೆಟೊ ಹಾಕಿದಾಗ 1/4 ಟೀಸ್ಪೂನ್ ಅಷ್ಟು ಉಪ್ಪು ಹಾಕಿದ್ರೆ ಬೇಗ ಮೆತ್ತಗಾಗುತ್ತೆ. ಇದು ಒಂದು 3-4 ನಿಮಿಷ ಫ್ರೈ ಆಗಬೇಕು, ಫ್ರೈ ಮಾಡ್ಕೊಳ್ಳೋಣ. ಇದು ನೋಡಿ ಈಗ 3-4 ನಿಮಿಷ ಬೆಂದಿದೆ, ಇದು ಸ್ವಲ್ಪ ಮೆತ್ತಗಾಗಿದೆ. ಈಗ ಈ ಟೈಮಲ್ಲಿ ಸ್ವಲ್ಪ ಮಸಾಲೆಗಳನ್ನು ಹಾಕ್ಕೊಳ್ಳೋಣ ನೋಡಿ. ಮನೇಲಿ ಮಾಡಿರೋಂಥ ಸಾಂಬಾರ್ ಪೌಡರು, ಧನಿಯಾ ಪೌಡರು, ಮತ್ತು ಅಚ್ಚಕಾರದ ಪುಡಿ 3 ಹಾಕ್ಕೊಳ್ಳೋಣ. ಇದರಲ್ಲೇ ಸ್ವಲ್ಪ ನೀರು ಹಾಕ್ದೇ ಸ್ವಲ್ಪ ಫ್ರೈ ಮಾಡಿದ್ರೆ ಟೊಮೆಟೊ ಎಲ್ಲ ಚೆನ್ನಾಗಿ ಗ್ರೇವಿ ಟೈಪ್ ಬರುತ್ತೆ. ನೀವು ಟೊಮೆಟೊ ಬೇಕಾದ್ರೆ ಇನ್ನೂ ಜಾಸ್ತಿನೂ ಹಾಕೋಬೋದು, ಈರುಳ್ಳಿನೂ ಅಷ್ಟೇ, ಇನ್ನೂ ನಿಮ್ಮ ರುಚಿಗೆ ತಕ್ಕಂತೆ ಈರುಳ್ಳಿನೂ ಜಾಸ್ತಿ ಹಾಕೋಬೋದು ಅಥವಾ ಕಡಿಮೆನೂ ಹಾಕೋಬೋದು. ಅದು ನಿಮ್ಮ ಮನೇಲಿ ಹೇಗೆ ಮಾಡ್ತೀರೋ ಆ ರೀತಿ ಮಾಡ್ಕೊಳ್ಳಿ ನೋಡಿ. ಈ ರೀತಿ ಫ್ರೈ ಆಗಬೇಕು ಚೆನ್ನಾಗಿ. ಫ್ರೈ ಇನ್ನೊಂದು 1 ನಿಮಿಷ ಮುಚ್ಚಿಡೋಣ. ಇದನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ, ನಾನು ಮೀಡಿಯಂ ಫ್ಲೇಮಲ್ಲಿ ಇಟ್ಟಿದ್ದೀನಿ. 1 ನಿಮಿಷ ಬೇಯಲಿದು ನೋಡಿ. ಈಗ 1 ನಿಮಿಷ ಫ್ರೈ ಆಗಿದೆ ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ ಇದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ, ಆಗಲೇ ಸ್ವಲ್ಪ 1/4 ಸ್ಪೂನ್ ಹಾಕಿದ್ದೀನಿ, ಅದಕ್ಕೆ ನೋಡಿಕೊಂಡು 1/2 ಟೀಸ್ಪೂನ್ ಅಷ್ಟು ಹಾಕೋಣ, ಸಾಕಾಗುತ್ತೆ. ಮತ್ತೆ ಈ ಟೊಮೆಟೊ ಒಂದೊಂದು ಹುಳಿ ಬಂದ್ಬಿಡುತ್ತೆ, ಆ ಟೊಮೆಟೊ ಹುಳಿ ಇದ್ರೆ ಏನಾಗುತ್ತೆ ತುಂಬಾನೇ ಹುಳಿ ಆಗ್ಬಿಡುತ್ತೆ,
ಅದರಿಂದ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ನೋಡಿ ಸಕ್ಕರೆ ಹಾಕೋದ್ರಿಂದ ಹುಳಿ ಒಡೆಯುತ್ತೆ. ಮತ್ತೆ ಸ್ವೀಟು ನಮಗೆ ಸ್ವೀಟ್ ಹಾಕಿದೀವಿ ಅಂತಲೂ ಗೊತ್ತಾಗಲ್ಲ. ಮತ್ತೆ ಟೊಮೆಟೊ ಟೇಸ್ಟು ಗೊಜ್ಜು ಟೇಸ್ಟೂ ಚೆನ್ನಾಗಿ ಬರುತ್ತೆ. ಅಕಸ್ಮಾತ್ ಏನಾದರೂ ಈ ಆಪಲ್ ಟೊಮೆಟೊ ಅದೆಲ್ಲ ಬರುತ್ತಲ್ಲ ಅದೆಲ್ಲ ಹಾಕಿದ್ರೆ ಏನಂತ ಹುಳಿ ಇರಲ್ಲ. ಅದಕ್ಕೆಲ್ಲ ಏನು ಸಕ್ಕರೆ ಹಾಕೋದು ಬೇಕಾಗಿಲ್ಲ. ಈ ಸ್ವಲ್ಪ ಹುಳಿ ಇರೋ ಟೊಮೆಟೊಗೆ ಒಂದು ಕಾಲು ಸ್ಪೂನ್ ಸಕ್ಕರೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಈ ಹದಕ್ಕೆ ಇದಾಗಿದೆ ಈಗ, ಇದಕ್ಕೆ ಇದು ಗೊಜ್ಜು ನೋಡಿ. ನಿಮಗೆ ನೀರು ಹಾಕೋದು ಬೇಡ, ಹೀಗೆ ಇರಲಿ ಹದ ಅಂತಂದರೆ ನೋಡಿ ಹೀಗೆ ಸರ್ವ್ ಮಾಡ್ಬೋದು. ಇಲ್ಲ ಅಥವಾ ಇನ್ನು ಸ್ವಲ್ಪ ಗಟ್ಟಿ ತೆಳು ಮಾಡ್ಕೋಬೇಕು ಅಂತಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ರೆ ತೆಳುವಾಗುತ್ತೆ. ಈ ಥರ ಗಟ್ಟಿ ಇದ್ದರೆ ಚಪಾತಿಗೂ ತಿನ್ಬೋದು. ಈ ರೀತಿ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋದ್ರಿಂದ ಮುದ್ದೆಗೆ ಅನ್ನಕ್ಕೆ ಅನ್ನದ ಜೊತೆ ಎಲ್ಲ ತಿನ್ಬೋದು. ನಾನು ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಳ್ಬೇಕು ನೋಡಿ. ಇಷ್ಟು ಇಷ್ಟು ತೆಳುವಾಗಿದ್ರೆ ಸಾಕಾಗುತ್ತೆ. ಇದು ಒಂದು 2 ನಿಮಿಷ ಕುದಿ ಬಂದ್ರೆ ಇದು ರೆಡಿ ಆಗುತ್ತೆ. ಈಗ ನೋಡಿ ಒಂದು 2 ನಿಮಿಷ ಆಗಿದೆ, ಚೆನ್ನಾಗಿ ಕುದಿ ಬಂದಿದೆ. ಇಷ್ಟು ಇಷ್ಟು ಕುದಿ ಬಂದ್ರೆ ಸಾಕು, ಇದು ರೆಡಿ ಆಗಿದೆ. ಮತ್ತೆ ಇದಕ್ಕೆ ಲಾಸ್ಟ್ ಅಲ್ಲಿ ಕಾಯಿ ತುರಿ ಹಾಕೋಬಹುದು. ನಿಮ್ಗೆ ಇದು ಆಪ್ಷನಲ್ ಇದು, ಕಾಯಿ ತುರಿ ಇಷ್ಟ ಪಟ್ಟರೆ ಕಾಯಿ ತುರಿ ಹಾಕೊಳ್ಳಿ, ಇಷ್ಟ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ಇದನ್ನ ಸ್ಕಿಪ್ ಮಾಡ್ಬಿಡಿ. ನಾನು 1 ಸ್ಪೂನ್ ಅಷ್ಟು ಮಾತ್ರ ಹಾಕ್ತಾ ಇದ್ದೀನಿ ಕಾಯಿ ತುರಿ. ಮತ್ತೆ ಕೊತ್ತಂಬರಿ ಸೊಪ್ಪು 1 ಸ್ಪೂನ್ ಹಾಕ್ತಾ ಇದ್ದೀನಿ ಕೊತ್ತಂಬರಿ ಸೊಪ್ಪು. ತುಂಬಾನೇ ರುಚಿಯಾಗಿರುತ್ತೆ, ಬೇಗ ಮಾಡ್ಬೋದು. ಎಷ್ಟು ಟೇಸ್ಟಿ ಆಗಿರುತ್ತೆ ಅಷ್ಟು ಸಿಂಪಲ್ ಇದು ಈ ಗೊಜ್ಜು ಮಾಡೋದು. ನಿಮ್ಮ ಮನೇಲಿ ಯಾವಾಗಲಾದ್ರೂ ಅರ್ಜೆಂಟ್ ಆಗಿ ಏನಾದರೂ ಸಾಂಬಾರ್ ಮಾಡ್ಬೇಕಂದ್ರೆ ಲೇಟ್ ಆಗುತ್ತೆ, ಅದರಿಂದ ಈ ಗೊಜ್ಜು ಮಾಡ್ಕೊಳ್ಳೋದ್ರಿಂದ ಒಂದು 10 ಮಿನಿಟ್ಸ್ ಅಲ್ಲಿ ರೆಡಿ ಆಗ್ಬಿಡುತ್ತೆ ನೋಡಿ. ಈಗ ರೆಡಿ ಆಗಿದೆ ಗೊಜ್ಜು, ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ಈಗ ನೋಡಿ ರುಚಿಕರವಾದ ಟೊಮೆಟೊ ಗೊಜ್ಜು ರೆಡಿಯಾಗಿದೆ. ಈ ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ಸುಮಧುರ ಕಿಚನ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ ಯು.